ವಿಷಯ ಸಮದೋ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಷಯ ವಿಷಯ ಜಮದೋ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಷಯ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ರೂಪಾಳು ಭಯಂಕರ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ರೂಪಾಳು ಭಯಂಕರ ಮಹಾರಥಿಕ ಬಹು ಪಾದಾರಿ ಪರಿವೃತ ಮಹಾರಥಿಕ ಬಹು ಪಾದಾರಿ ಪರಿವೃತ ಮಹಾಕಾಂತಿ ಪಟ ಸಮರ್ಥ ವಿಜಯ ಜಮದೋ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಷಯ ಐತನಿ ಭವಯುತ ಋಷಭ ದುರುಗ ಗಜ ಸಹಿತ ವಿಭವ ಮುದಿತ ಐತನಿ ಭವಯುತ ಋಷಭ ದುರುಗ ಗಜ ಸಹಿತ ವಿಭವ ಮುದಿತ ಅಹಿತ ನಿಭವಯುತ ಋಷಭ ತುರುಗ ಗಜ ಸಹಿತ ವಿಭವ ಮುದಿತ ಅಹಿತ ನಿಭವಯುತ ಋಷಭ ತುರುಗ ಗಜ ಸಹಿತ ವಿಭವ ಮುದಿತ ಕೃಹಿಣ ರೋಚಿ ಕುಲ ಮಹಾಪ್ರಮಿಕಿಲ ಕೃಹಿಣ ರೋಚಿ ಕುಲ ಮಹಾಪ್ರಮಿಕಿಲ ಕೃಪ ಭರಿತ ಗುರು ವಿಜಯ ಪರಿಕಲಿತ ಕೃಪಾಂಬರಿತ ಕುರು ವಿಜಯ ಪರಿಕಲಿ ಕೃಪ ಭರಿತ ಕುರು ವಿಜಯ ಪರಿಕಲಿ ವಿಜಯ ಜಮದೋ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ರಣಭೂಮಿಯ ಪರಿಯ ವಿಜಯ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರರನ್ನು ಒಂದು ಸಾರಿ ತೋರಿಸು. ದುರ್ಯೋಧನ ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಾಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ವೀರರನ್ನು ನನಗೆ ಒಂದು ಸಾರಿ ತೋರಿಸು ಪರಮಾತ್ಮ. ಇದು ನಿಶ್ಚಯ ಅರ್ಜುನ. ನೋಡು ಅರ್ಜುನ, ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮಿಳಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥದಲ್ಲಿ ಕುಳಿತಿರುವವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕಂಗೊಳಿಸುತ್ತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿ ಭೀಷ್ಮನು. ನರೆಗೂದಲಿನಿಂದ ತುಂಬಿದ ಆತಕನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿನ್ನ ಪೂಜ್ಯ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿಯು. ನೀನು ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ಅಭಿನಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮಾನ್ ಕುರು ಪಿತಾಮಹ, ಈಗೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಯನ್ನು ತಿಳಿಸಬಲ್ಲೆ ನಾನಾದರೆ. ಆಹಾ, ಇದೇನಿದು? ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಸಮರದಿ ಸೆಣಸಾಡೆನ
ಬಾಂಧವರ ಶಿರಛೇದಿಸೆನ. ಗುರು ಬಾಂಧವರ ಶಿರಛೇದಿಸೆನ. ಗುರು ಬಾಂಧವರ ಶಿರಛೇದಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ. ಜಾರುತ್ತಿದೆ ಗಾಂಡೀವ, ಕೊಲ್ಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಕೊಲ್ಲುತ್ತಿದೆ ಕೈ ಕಾಲು. ಜಾರಿತು ಗಾಂಡೀವ, ಕೊಲ್ಲುತ್ತಿದೆ ಕೈ ಕಾಲು. ಮತಿಹೀನ ನಾನಾದೆ, ಪಥವ ತೋರಿಸೋ ಮುನ್ನ. ಮತಿಹೀನ ನಾನಾದೆ, ಪಥವ ತೋರಿಸೋ ಮುನ್ನ. ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಾಂಗಗಳಲ್ಲಿಯೂ ದ್ವಾರಣ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು. ನಾಲಿಗೆಯು ಒಣಗುತ್ತಿರುವುದು. ಗಾಂಡೀವವು ಕೈಯಿಂದ ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದೇನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲೆಷ್ಟು ಜನರ ನಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ಬಲ್ಲೆಯ? ಕೇವಲ ರಾಜ್ಯದ ಮೇಲಿನ ಆಸೆಯಿಂದಾಗಿ ನಾನಿವರನ್ನು ವಧಿಸಲು ಆಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿ ವಧೆಗೆ, ಗುರಿಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂತಿರುಗಿಸು ಮಿತ್ರ, ಯುದ್ಧವು ಬೇಡ. ಅರ್ಜುನ, ಇದೇನು ಈ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಜನಿಸಿ ನೀನು ಅನಾರ್ಯನಂತೆ ವರ್ತಿಸುತ್ತಿರುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ನೀನೀ ದೌರ್ಬಲ್ಯವನ್ನು ತಿಳಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣನು ಅಸ್ತ್ರ ಶಿಕ್ಷಣ ಕಲಿಸಿಕೊಟ್ಟ ಗುರುವು. ಪೂಜಾರ್ಹರಾದ ಇವರ ಮೇಲೆ ಬಾಣವನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾರುತಿಯ ಶ್ರೇಷ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜ್ಯಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿ ವಧೆಗೆ, ಗುರಿ ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂತಿರುಗಿಸು ಮಿತ್ರ, ಯುದ್ಧವು ಬೇಡ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸಿದಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಮೊದಲ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು, ನಾನು ಸಹ ಈ ಹಿಂದೆ ಅನೇಕ ಬಾರಿ ಜನಿಸಿರುವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ 2 ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ.
ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ವಾಸುದೇವ, ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಾಹ ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳು ನಿಷ್ಠೇತಿತವಾಗುವವು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಏಳು ಜನಾರ್ದನ, ಯುದ್ಧ ಹೊರತಾಗಿ ಈ ಪಾರ್ಥನಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿಗೆ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಡಿ ಎಂದು ಹಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದುದರಿಂದ ನೀನು ಈ ಮನೋಭಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣಿನಾದ ಮಾನವನು ಜೀವಂತ ಶಬ್ದಂತೆ ಸರ್ವರ ನಿಂದರಿಗೂ ಪಾತ್ರನು, ಸರ್ವರಿಂದಲೂ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರತಿಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನ್ಯಾರು? ಹೇ ಕರ್ಮಯೋಗಿಯನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಕರ್ಮವು ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ನೀನೀಗ ಕರ್ಮತತ್ಪರನಾಗು. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರತಿಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನ್ಯಾರು? ಹೇ ಕರ್ಮಯೋಗಿಯನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಬಾರಿ ಜನಿಸಿರುವು. ಅವುಗಳ ನೆನಪು ನಿನಗಿಲ್ಲ. ನಾನು ಜನ್ಮಜ್ಜರಾಯಿತನು, ಹವ್ಯಾಯ ಆತ್ಮನು, ಪಂಚಭೂತಗಳಿಗೆ ಒಡೆಯೇನು. ಯಾವಾಗ ಧರ್ಮದ ಪತನವೋ ಆ ಧರ್ಮದ ಉದ್ಧಾರವೂ ಆಗುವುದು. ಆಗ ನಾನು ಈ ವಿಶ್ವಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವೇ ನನ್ನ ಅವತಾರದ ಮುಖ್ಯ ಉದ್ದೇಶಗಳು ಪಾರ್ಥ. ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ನಾನು ಮಾಯಾರೂಪಿ, ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶೇಷನು, ಸರ್ವಂತರ್ಯಾಮಿಯೂ ಆದ ಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯ ಚಂದ್ರರ ಕಾಂತಿಯು ನನ್ನದು. ಸಮಸ್ತ ಭೂತಗಳ ಆದಿಕಾರಣನು ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವೂ ಆಗಿರುವೆನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಒಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುವ ಪಾರ್ಥ. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲದ ಸ್ವರೂಪನು ನಾನು. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಮ್ಮಿಳಿತವಾಗಿರುವ ಸಮಸ್ತ ಯೋಧರನ್ನು ನಾನು ಒಂದೇ ಬಾರಿಗೆ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವೆ. ತಥಾಸ್ತು ಪಾರ್ಥ. ಎಂತಹ ಭಯಾನಕ ರೂಪವಿದು! ಶರಣರ ಪೊರೆಯೋ ಜೀವನ ನಿಧಿಯೇ. ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ,
ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣನ ಮುಕ್ತಿಯ ಕರುಣಿಸು ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಮಾಧವ ಜೋಡಿಸಿ ಕರಗಳ ಬೇಡುವೆ ಮಾಧವ ಮಾಡು ಕೃಪೆಯನು ಪಾಮರನನ್ನೋಳು ಭೀಕರ ರೂಪದ ಬೇಗೆಯ ಸಹಿತೆ ಭೀಕರ ರೂಪದ ಬೇಗೆಯ ಸಹಿತೆ ಶರಣರ ಪೊರೆಯೋ ಜೀವನ ನೀಡಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣ ಮುಕ್ತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ ಎಂತಹ ಭಯಾನಕ ರೂಪವಿದು ಮಾನವನ ಚಕ್ಷುಗಳಿಂದ ಇದನ್ನು ನೋಡಲಾರರು ಪ್ರಭು ಕೈಕಾಲುಗಳು ಕಂಪಿಸುತ್ತಿರುವವು ವಾಕ್ಪೂರ್ತಿ ಇಲ್ಲ ಕರುಣಾಮಯನೇ ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮದನವೆಲ್ಲಿ ಗೋಪಿಕಾ ವಲ್ಲಭ ಲಲನಾ ಚಿತ್ತರಂಜಕವಾದ ನಿನ್ನ ಸುವಾಸ ವದನದಲ್ಲಿ ಶಾಂತನಾಗು ಮಹಾವೀರ ಶಾಂತನಾಗು ಭಯವನ್ನು ಬಿಡು ಪ್ರಾಣಸಕ ನನ್ನ ಗದಾಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ಈ ನಿನ್ನ ಹೃದಯವು ಶಾಂತವಾಗಲಿ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಈ ನಿನ್ನ ನೌಕೆಯು ಪ್ರದಭ್ರಷ್ಟವಾಗದಂತೆ ನೋಡಿಕೊಂಡು ನಾನು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ಕಣ್ಣದಾರಾಗಿ ನಿಂತಿರುವನು ತೆಗೆದುಕೋ ಗಾಂಡೀವವನ್ನು ಬೇಗ ಶರವನ್ನು ಹೂಡು ಮೊಳಗಿಸು ರಣ ಬೇರೆಯನ್ನ ಆಜ್ಞೆ ಮಾಧವ 10 ದಿನಗಳ ಘೋರವಿದ್ದ ತರುವಾಯ ಭೀಷ್ಮನು ಪರಾಜಿತನಾದನು. ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆ ಎಂದು ಭಾವಿಸಿದ್ದೆ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯೂ ನಮಗಿಲ್ಲ. ವ್ಯೂಹದಿಂದ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಚಕ್ರವ್ಯೂಹ ಮಹಾದ್ವಾರದಲ್ಲಿ ಸ್ವಸದಾ ದ್ರೋಣನು ಧನುದ್ವಾರಾಗಿ ನಿಂತರು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸಿ ಯಾರಿಗೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದೆನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಈಗ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಅರ್ಜುನನು ಈಗ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಸಪಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುವ ಸಂಬಂಧವಿಲ್ಲ. ಹೇಗಿದ್ರ ಉಪಾಯನು ಭೀಮಸೇನ? ಜಾಗೃತಿಯಾಗಿ ನಾವು ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯ ಖಂಡಿತ. ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಹೀಗದೇ ಇರುವಾಗ ಪೂಜೆ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಆಪದೇವೆ. ಈಗ ನಮ್ಗೆ ಒದಗಿರುವಂತಹ ಆಪತ್ತಾದರೆ ಏನು ದೊಡ್ಡಪ್ಪ? ಕುಮಾರ ಅಭಿಮನ್ಯು, ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯು ನಮಗಿಲ್ಲ. ವ್ಯೂಹದಿಂದ ರಕ್ಷಿತವಾದ ಕೌರವರ ಯೋಧರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಶಕ್ತ ಕೇಳು. ಚಿಂತೇನು ತಡ ಮಾಡದನೆಗೆ ಕಾರುಣೆ ಅಭಯ. ಚಿಂತೇನು ತಡ ಮಾಡದನೆಗೆ ಕೊಡುವೆ ಅಭಯ. ಹಿಡಿದು ಹಣಮ ಲೋಕ ಬೇರೆ ಕಲಿಯುವ ಯಾತಿರಬೇಡಲ್ಲ. ಯೋಗ ಬೇರೆ ಕಲಿಯುವ ಯಾತಿರಬೇಡಲ್ಲ. ರಣಗಳಿಗೆ ಕೆಳಗಿದರೆ ಕರುಳು ಕೊಲಂಬ
ಅಭಯ ಕಾಲಿಂದ ಕೋಳರನ್ನೆಲ್ಲ ಕಾಲವೆತ್ತ ಮಾತರದೋಣ ಕಾಲಿಂದ ಕೋಳರನ್ನೆಲ್ಲ ಕಾಲವೆತ್ತ ಮಾತರದೋಣ ಲೀಲೆಯಿಂದಲೇ ತರುವ ಮರೆದು ಲೀಲೆಯಿಂದಲೇ ತರುವ ಮರೆದು ಬೇಲೆಂತಿ ಬರುವೆ ರಣದೊಳು ಬೇಲೆಂತಿ ಬರುವೆ ಬಿಡುತ್ತಿದ್ದೇನು ಗಡವ ಮಾಡ ನನಗೆ ಒಡನೆ ಅಭಯ ಬಿಡೆ ಚಿಂತೆಯ ದೇಶಪಿತ ನಾನು ಆವ್ಯೂಹವನ್ನು ಬೇರಿಸುವೆನು ನಿಮ್ಮ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದು ಬಾಬು ಅಭಿಮಾನ್ಯು ಬಾಬು ನೀನು ನಮ್ಮ ವಂಶದ ಗೌರವ ಸ್ವರೂಪನು ಕುಮಾರ ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು ಆದರೆ ಈ ಕೆಲಸವು ನಿಂದ ಆಗತಕ್ಕದ್ದಲ್ಲ ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವೆಯಾ ನಿನ್ನ ಕಣ್ಮುಂದೆ ನಿಂತಿರುವ ಈ ದೇಹವು ಚಿಕ್ಕದಿರಬಹುದು ಆದರೆ ಅದರ ಒಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ ಅದು ತನ್ನ ಮಹತ್ ಪ್ರಕಾಶದಿಂದ ಜಲಾಮನವಾಗಿ ಬೆಳಗುವುದು ಅದು ತನ್ನ ಕ್ಷೇತ್ರ ತೇಜಸ್ಸಿರ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು ಆಗ ತಿಳಿಯುವೆ ನನ್ನನ್ನು ಮಗನಾಗಿ ಪಡೆದ ಧನಂಜಯನದು ಅಭಿಮಾನದಿಂದ ತಲೆದೋಗಲಿ ವೀರ ಪ್ರಸುವಾದ ಸುಭದ್ರೆಯು ಆನಂದಾಶ್ವಗಳನ್ನು ಸುರಿಸಲಿ ಯೋಗ್ಯಾನುಸಾರದಾರು ದಟ್ಟಾಗ ಧೈರ್ಯದಿಂದ ಹೋರಾಡಿ ಕ್ಷೀತಿಶಾಲಿಯಾಗುವುದು ಕ್ಷೇತ್ರದ ನಿಯಮ ಆದರೆ ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದು ಖಡ್ಗದಿಂದ ಅಡುಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸಿಕೊಳ್ಳುತ್ತಾ ಕುಳಿತುಕೊಳ್ಳೋದಲ್ಲ ನಾನು ತಾಯಿ ಗರ್ಭದಿದ್ದಾಗಲೇ ಆ ಯುಗವನ್ನು ಬೇಯಿಸುವ ಉಪಯೋಗ ಕಲಿತಿರುವನು ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರಕಿರುವುದು ತಂದೆ ಅದನ್ನು ವ್ಯರ್ಥ ಮಾಡಬೇಡ ನನಗೆ ಅನುಮತಿಯನ್ನು ಕೊಡು ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನ ಅಗ್ರಜ ಅಭಿಮಾನಿನ ಪ್ರಾರ್ಥನೆ ನಿರಾಕರಿಸಬೇಡ ಈ ವೀರ ಬಾಲಕನ ಉತ್ಸಾಹನ ಮೇಲೆ ಜಲಸಂಚನವಾಗದಿರಲಿ ನಾವು ಸೈನ್ಯವನ್ನು ತೆಗೆದುಕೊಂಡು ಅಭಿಮಾನಿಯವನ ಸಾಕಾಗಿ ನಿಲ್ಲುವನು ಅಭಿಮಾನಿ ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಚಿನ್ನ ಭಿನ್ನವಾಗಿ ಮಾಡಿಬಿಡುವುದು ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಕುಮಾರ ಅಭಿಮನ್ಯು ಕುಳಿತುಕೋ ಜಯವನ್ನು ಪಡೆಯುತ್ತ ಬಾರೈವಸ್ತ ಜಯವನ್ನು ಪಡೆಯುತ್ತ ಬಾರೈವಸ್ತ ಜಯ ಸೂರಧೀರರಂದನಿಸಿ ಹರುಷದಿಂದ ನರವೈ ಕುಮಾರ ರಣದೋಳು ಜಯಶೀಲನಾಗುತ್ತೆ ರಣದೋಳು ಜಯಶೀಲನಾಗುತ್ತೆ ಜಯಲಕ್ಷ್ಮಿ ಕರೆ ಪಡೆದು ಹರುಷದಿಂದ ನರವೈ ಕುಮಾರ ಕುಮಾರ ಭೀಮಸೇನ ನಿನ್ನ ಇಚ್ಛೆ ಅಂತ ಆಗಲಿ ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಇಡುವೆನು ಇದ್ದ ರಂಗದಲ್ಲಿ ಒಂದು ಕ್ಷಣವೂ ಅವನನ್ನು ಬಿಟ್ಟಿರಲಾಗದು ಧನಂಜಯನ ಪ್ರಾಣ ಪದಕವು ಅಚ್ಚಳೆದೆ ಪುನಃ ಅವನ ಕೈ ಸೇರಲಿ ಕುಮಾರ ಅಭಿಮಾನ್ಯು ಹೋಗು ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವ ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚದಿಂದ ರಕ್ಷಿಸಿಕೊಂಡಿರಲು ಭಯವಿಂದಲಿರುವುದು ದೊಡ್ಡಪ್ಪ ತಂದೆಯೇ ಕೇಳು ವೀರ ಧನಂಜಯ ನನ್ನ ತಂದೆಯೋ ಭಯವೇನೆಂಬುದ ನಾನರೇ ವೀರ ಧನಂಜಯ ನನ್ನ ತಂದೆಯೋ ಭಯವೇನೆಂಬುದ ನಾನರೇ ದ್ರೋಣನ ಚಕ್ರದಯೂ ಬೇಡಿಕೆ ದ್ರೋಣನ ಚಕ್ರದಯೂ ಬೇಡಿಕೆ ವೀರಾಗಣ್ಯಂ ನಾಮೆರವೆ ವೀರಾಗಣ್ಯಂ ನಾಮೆರವೆ ವೀರಾಗಣ್ಯಂ ನಾಮೆರವೆ ಮೆಚ್ಚಿಸಿ ಬಾಬು
ಪಡೆದವು ಪಡೆದವು ನಿನ್ನಯ ಶೌರ್ಯದಿ ಬಳಗಲಿರಣ ಭೂಮಿ ನಿನ್ನಯ ಶೌರ್ಯದಿ ಬಳಗಲಿರಣ ಭೂಮಿ ಹೂಮಲಗೈಯ ಸುರಗಣವು ಹೂಮಲಗೈಯ ಸುರಗಣವು ಹೂಮಲಗೈಯ ಸುರಗಣವು ಗೌರವ ವೀರ ಹೃದಯ ಬೇಡಿ ಭುಜನ್ನೇದರು ಸಾಕಾರರವ ಗೌರವ ವೀರ ಹೃದಯ ಬೇಡಿ ಭುಜನ್ನೇದರು ಸಾಕಾರರವ ವೈರಿಗಳ ಜಗಳ ನಡೆಗ ಭುಜನ್ನಯ ವೈರಿಗಳ ಜಗಳ ನಡೆಗ ಭುಜನ್ನಯ ವಿಜಯ ಧ್ವನಿಯ ಜೈಕಾರ ವಿಜಯ ಧ್ವನಿಯ ಜೈಕಾರ ವಿಜಯ ಧ್ವನಿಯ ಜೈಕಾರ ಕುಮಾರ ಸುದಿನವು ಅದಕ್ಕಿತ್ತು ಬಲೆ ಬಲೆ ನೋಡಲ ನನಗೆ ಸುದಿನವು ಅದಕ್ಕಿತ್ತು ಬಲೆ ಬಲೆ ಕನಕದು ದಾಂಡಿಗೆ ಸಿಕ್ಕಿದೆ ಬಿಡಿದು ನೀತನ ಒಡಲನು ಬಗೆವೆ ಕನಕದು ಹಿಡಿಗೆ ಸಿಕ್ಕಿದರೆ ಬಿಡಿದು ನೀತನ ಒಡಲನು ಬಗೆವೆ ಅಡಿಗಳ ಮೆಟ್ಟಿ ಗದಗಳ ಪುಟ್ಟಿ ಅಡಿಗಳ ಮೆಟ್ಟಿ ಗದಗಳ ಪುಟ್ಟಿ ದುಂಡ ಮುಂಡಗಳ ದುಂಡು ಕೈಗ ನೋಡಲ ನನಗೆ ಸುದಿನವು ಅದಕ್ಕೆ ಬಲ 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 ಮುಗಿಲಿಗೆ ಹಾಡಲೆ ಬಾಲ ಕಗುಲೆ ಮುಗಿಲಿಗೆ ಹಾಡಲೆ ಮುಗಿಲಿಗೆ ಹಾಡಲೆ ನನ್ನ ಸೇರಲೆ ಮುಗಿಲಿಗೆ ಹಾಡಲೆ ನನ್ನ ಸೇರಲೆ ವಸಂತ ಮಾಸದಿ ಹೆಜ್ಜ ರಾಮ ಮನದಲ್ಲಿ ಸಂಗರಿ ಸಂಗೀತ ತೇರಿ ಸಂಗತಿ ಕೈಯಿದೆ ಬಾಳಾಡಿದೆ ವಸಂತ ಮಾಸದಿ ಹಂಸ ವಸಂತ ಮಾಸದಿ ಹಂಸ ಸ್ವಾಮಿ ನಮಸ್ಕರಿಸುವೆನು. ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ದೇವ. ಸುಂದರಿ ದೇವರ ದರ್ಶನ ಆದರೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಬಾಬಾರೇ ಬಾಬಾರೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಬಾನಲ್ಲೇ ಓ ನಲ್ಲೇ ಬಾನಲ್ಲೇ ಏನೋ ಮೋಡಿ ಮಾಡಿದೆಯದು ನಿನ್ನದುವಲ್ಲೇ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗವೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲಾಗವೇ ಗಮ ಗಮಿಸಿದ ಗಮಕಗಳು ನಲ್ಲೆ ನಿಂತ ನಡೆಯೊಳಗೆ ಗಮ ಗಮಿಸಿದ ಗಮಕಗಳು ನಲ್ಲೆ
ಪ್ರಾಸಗಳು ನಲ್ಲೆ ನಿನ್ನ ನುಡಿಯೊಳಗೆ ನಲಿಯುವ ಸುತಿಲಯ ಪ್ರಾಸಗಳು ನಲ್ಲೆ ನಿನ್ನ ನುಡಿಯೊಳಗೆ ಬಾಬಾರೇ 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 ಬಾರೆ ನನ್ನ ಮನೆ ಕಣ್ಮಣಿಯ ಕಣ್ಮಣಿಯ ಅನುರಾಗ ದೇವತೆಯೇ ಕಣ್ಮಣಿಯ ಕಣ್ಮಣಿಯ ಭೂಲೋಕ ಸುಂದರಿಯೇ ಸಪ್ತಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನನಗೆ ಸರಿಯಾದವಳೆ ಕಾಣದ ಸುಖವನ್ನು ತಂದವಳೆ ನನಗೆ ನದಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೆ ನನ್ನವಳೆ ಕಣ್ಮಣಿಯ ಕಣ್ಮಣಿಯ ಅನುರಾಗ ದೇವತೆಯೇ ಕಣ್ಮಣಿಯ ಕಣ್ಮಣಿಯ ಅನುರಾಗ ಸ್ವಾಮಿ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಅದು ಲಭಿಸಿತು ದೇವ. ಅಂದರೆ ನಿನ್ನ ದೇವನ ದರ್ಶನವೂ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರು ಹೇಳು. ಸ್ವಾಮಿ, ಈ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ನೀಡಲು ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಉತ್ತರ ಅದು ಮೊದಲಿನಿಂದಲೂ ನಿಮ್ಮದಾಗಿದೆ, ಪುನಃ ಕೊಡುವ ಅಗತ್ಯವೇನು? ಪ್ರೇಸಿ ಹೃದಯ ರಾಣಿಯೇ ನಿನಗೆ ಗಾನ ಕೋಗಿಲೆ ನಿನಗೆ ಏನ ನಾಗ ಸೌಂದರ್ಯದ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ನಿನಗೆ ಮನ್ಮಥ ಬೇರಿದ ನಿಮ್ಮ ಬಾಣ ಗದೆಯಲ್ಲಿ ತನ ನೌಂದರಿಗಾನ ಮನ್ಮಥ ಬೇರಿದ ನಿಮ್ಮ ಬಾಣ ಗದೆಯಲ್ಲಿ ತನ ನೌಂದರಿಗಾನ ಹಾಗೆ ನಾದ ಕಣಲ್ಲೇ ಮನದಲ್ಲೇ ಕುಣಿದವ ಮದನ
ಗೆಜ್ಜೆ ನಾದಕನಲ್ಲೇ ಮನದಲ್ಲಿ ಕುಣಿದವು ಮದನ ಪ್ರೇಮದ ಸಂಗಮಗೆ ಆಡೋಣ ದಿಯಾಲೆ ಓ ಲಲಲಲಲ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ನಿನ್ನ ಕಾಲಿದಲೆ ಗಲ್ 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 ಎನ್ನುತ್ತಲೇ ತಿರುಗದ ನಿನ್ನ ಕಾಲಿದಲೆ ಗಲ್ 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 ಎನ್ನುತ್ತಲೇ ಹಾಗೆ ಜನಾದಕ ನನ್ನ ಮನದಲ್ಲಿ ಮಿಡಿದವು ಮದನ ಹಾಗೆ ಜನಾದಕ ನನ್ನ ಮನದಲ್ಲಿ ಮಿಡಿದವು ಮದನ ಪ್ರೇಮದ ಸಂಗಮಕ್ಕೆ ಪ್ರೇಮದ ಸಂಗಮಕ್ಕೆ ಆ ಸ್ವರ್ಗವ ಶೋಭಾನ ಗಾನ ಕೋಗಿಲೆ ನಿನಗೆ ನಿನ್ನ ಹೇಳಲೆ ರಾಣಿಯೇ ನಿನಗೆ ಮುತ್ತ ನೀಡಲೆ ನನ್ನ ಕವಿತೆಯ ಗಾನ ಎಳೆಯಲಿ ತನನ ನನಗೆ ಗಾನ ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ ಸುಂದರಿ ಸುಂದರ ನಾನು ಅದನ್ನು ಬಲ್ಲೆನು ಪ್ರತಿದಿನವೂ ಪ್ರತಿ ಕ್ಷಣವೂ ಹೊಸ ಹೊಸದಾದ ನಿನ್ನ ಪ್ರೇಮವನ್ನು ಹೊಸ ಹೊಸದಾದ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಹೊಸ ಹೊಸ ಸೃಷ್ಟಿಕರ್ತನು ಆಧರಿಸುವು. ಹೃದಯಾದಿ ದೇವನೇ, ಮತ್ತೆ ನನ್ನ ಪ್ರೇಮಾರಾಧನೆಯನ್ನು ಬಯಸಲು ಇಚ್ಛೆ ಪಡುತ್ತಿರುವಲ್ಲವೇ? ದೇವರ ಪೂಜೆಯನ್ನು ಬಯಸಿದಾಗ ಈ ಭಕ್ತಳು ನಿರಾಕರಿಸುವಳೆ. ಎಷ್ಟೇ ಅದರ ಪ್ರೇಮದ ವಿಚಾರದಲ್ಲಿ ನೀನು ಪಂಡಿತನು. ಈಗ ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸು ದೇವ. ಇದು ನೋಡಿ ಸ್ವಾಮಿ, ಪ್ರೀತಿಯಿಂದ ನಾನೇ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನನಾಗು ದೇವ. ಮನಸ್ಸು ನಲ್ಲ ನಿನಗೆ ಬಿಡು ಮೌನ ಬಯಸಿರುವೆ ಬಿಡು ಮೌನ ಕಾದಿರುವೆ ಮನಸ್ಸಾತೆ
ಮನಸ್ಸೊತ್ತಡ ನನ್ನ ನಿನಗೆ ಬಯಸಿರುವೆ ಬಿಡು ಮೌನ ಮಾನ ಕಾದಿರುವೆ ಮನಸ್ಸೊತ್ತಡ. ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆರಿಸಿ ನೋಡಲೇ. ಇವ ಕೋಮಲ ಹಸ್ತಗಳಿಗೆ ಯೋಗ್ಯವ ಕೋಪವೇ ಆನಂದವಾಗಿ ಬೇಡುವೆ ಬೇಡುವೆ ಕೋಪವೇ ಆನಂದವಾಗಿ ಬೇಡುವೆ ಬೇಡುವೆ ಬೇಡುವೆ. ಕೋಮಲ ಬಾಲೆ ತಾರೆನ ಬೀಲೆ ಸಂಗಮ ತಿಂದಿಗ ಕೋಮಲ ಬಾಲೆ ತಾರೆನ ಬೀಲೆ ಸಂಗಮ ತಿಂದಿಗ ಕೋಪವೇ ಆನಂದವಾಗಿರೆ ಬೇಡುವೆ ಬೇಡುವೆ ನಾರ್ಯ ಕೋಪ ತಾಳಿದ ರೂಪ ನಾರ್ಯ ಕೋಪ ತಾಳಿದ ರೂಪ ನಾರ್ಯ ಕೋಪ ತಾಳಿದ ರೂಪ ಸಂಗ್ರಾಮದೊಳಗಿನ ಸಾಗರ ತೋರಿ ಅಲ್ಲದೆ ಸಂಗ್ರಾಮದೊಳಗಿನ ಸಾಗರ ತೋರಿ ವೀರಸತಿ ವೀರಸತಿ ವೀರಸತಿಯ ನಾಟವಿದೆ ಸಾಕಿ ದಸರ ಗಾನನ ನಾ ಬಲ್ಲೆ ನಿನ್ನ ಪ್ರೇಮ ಜನ ಪ್ರೇಮ ಜನ ಪ್ರೇಮ ಬಾಮೆ ಕೋಪ ಸಾಗಿನ ರೂಪ ಬಾಮೆ ಕೋಪ ಸಾಗಿನ ರೂಪ ಬಾಮೆ ಕೋಪ ಸಾಗಿನ ರೂಪ ಲಾವಣ್ಯ ಬೀರ ಕಾರುಣ್ಯ ಸಂಪನ್ನ ಲಾವಣ್ಯ ಬೀರ ತೀರತದೆ ತೀರತದೆ ಪ್ರಿಯ ಪ್ರಿಯ ತೀರತದೆ ಜನ ಬದುವೆ ಕೋಪವೇ ಆನಂದವಾಗಿರೆ ನಾ ಬೇಡುವೆ ಬೇಡುವೆ ಬೇಡುವೆ. ಹಬ್ಬಬ್ಬಾ ಒಂದೇ ವಯಸ್ಸಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಪ್ರಿಯ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪ ದುಃಖಿಸಲು ದುಃಖಿಸುವುದಲ್ಲ ಪ್ರಭು, ಅಥವಾ ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿಯೇ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿಯು ವೀರಾಂಗನ ಎನಿಸಿಕೊಳ್ಳುವಳೆ. ಹೋಗು ತರುಣವೀರ, ಯುದ್ಧದಲ್ಲಿ ನೀನು ನಿರತರಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸು. ಕಣ್ಣ ತುಂಬ ನಿನ್ನ ಬಿಂಬ ಹುಣ್ಣಿಮೆ ನಲಿವಾಗ ಬಳಿ ಬಂದಾಗ ಏನೋ
ಬಯಸಿದೆ ನಿನ್ನ ಸನಿಹವನ್ನೇ ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನೇ ಹೊರಗಿದೆ ಮನ ತೊರಗಿದೆ ನಿನ್ನ ವಿರಹದಿಂದ ಹೊರಗಿದೆ ಮನ ಹೊರಗಿದೆ ನಿನ್ನ ವಿರಹದಿಂದ ನಿನ್ನ ಕಣ್ಣೋಟ ನೀರನು ಮೂಡಿಸುವ ಅನುರಾಗ ನಿನ್ನ ಕಣ್ಣೋಟ ನೀರನು ಮೂಡಿಸುವ ಅನುರಾಗ ನಡಿ ಬಂದಾಗ ಏನೋ ಆವೇಗ ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನೇ ಬಯಸಿದೆ ಮನ ಬಯಸಿದೆ ನಿನ್ನ ಸನಿಹವನ್ನೇ ತೊರಗಿದೆ ಮನ ತೊರಗಿದೆ ನಿನ್ನ ವಿರೋಧದಿಂದ ತೊರಗಿದೆ ಮನ ತೊರಗಿದೆ ನಿನ್ನ ವಿರೋಧದಿಂದ ನಿನ್ನ ಕಣ್ಣೋಟ ನೀಡಲು ಮೂಡಿಸುವ ಅನುರಾಗ ನಿನ್ನ ಕಣ್ಣೋಟ ಬೀರಲು ಮೂಡಿಸುವ ಅನುರಾಗ ಬಳಿ ಬಂದಾಗ ಏನೋ ಆವೇಗ ಕಣ್ಣ ತುಂಬ ನಿನ್ನ ಬಿಂಬ ಉಳಿದು ನಲಿವಾಗ ಬಳಿ ಬಂದಾಗ ಏನೋ ಆವೇಗ ಮನದಿನಿಯಲೆ ನಲ್ಲೆ ನನ್ನ ಮನದಿನಿಯಲೆ ನಲ್ಲೆ ಮನದಿನಿಯಲೆ ನಲ್ಲೆ ನನ್ನ ಮನದಿನಿಯಲೆ ನಲ್ಲೆ ಹರುಷದಲ್ಲಿ ಜೊತೆ ಸೇರಿ ಹರುಷದಲ್ಲಿ ಜೊತೆ ಸೇರಿ ನಾವಾಡುವ ಬಾರೇ ಮನದಿನಿಯಲೆ ನಲ್ಲೆ ನನ್ನ ಮನದಿನಿಯಲೆ ನಲ್ಲೆ ನಯನ ಮನೋಹರಿ ನವ ಗುಣವಂತೆ ನಯನ ಮನೋಹರಿ
ಜಯ ಜಯ ಮಂಗಳ ಹರಿ ಪರಮಾತ್ಮ ಘನಕರ ಶುಭಕರ ಶ್ರೀಶಾಮೇಶಗೆ ಜಯ ಜಯ ಮಂಗಳ ಹರಿ ಪರಮಾತ್ಮ ಘನಕರ ಶುಭಕರ ಶ್ರೀಶಾಮೇಶಗೆ ನಂದ ಗೋಕುಲ ನಂದ ಕುಮಾರಗೆ ನಂದ ಗೋಕುಲ ನಂದ ಕುಮಾರಗೆ ಇಂದಿರೆಯರ ಶಶಿ ಗೋವಿಂದನಿಗೆ ಇಂದಿರೆಯರ ಶಶಿ ಗೋವಿಂದನಿಗೆ ಸುಂದರ ಶುಭಕರ ರಮಣಗೆ ಸುಂದರ ಶುಭಕರ ನಾಥ ರಮಣ ಜಯ ಜಯ ಮಂಗಳ ಹರಿ ಪರಮಾತ್ಮ ಜನಕರ ಶುಭಕರ ಶ್ರೀಶಾಮೇಶಗೆ ನೀಲ ಮೇಘ ಶ್ಯಾಮ ಸುಶೀಲಗೆ ನೀಲ ಮೇಘ ಶ್ಯಾಮ ಸುಶೀಲಗೆ ಸಾಗರ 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 ಜಯಗೆ ಶಾರದಯಾಗರ ಸಾಗರ ಶಯಗೆ ರೂಪಿಣಿ ರಮಣಗೆ ಸುಂದರ ಶುಭಕರ ರೂಪಿಣಿ ರಮಣ ಜಯ ಜಯ ಮಂಗಳ ಹರಿ ಪರಮಾತ್ಮಗೆ ಘನಕರ ಶುಭಕರ ಶ್ರೀಶಾಮೇಶಗೆ ಘನಕರ ಶುಭಕರ ಶ್ರೀಶಾಮೇಶಗೆ ಘನಕರ ಶುಭಕರ ಶ್ರೀಶಾಮೇಶಗೆ जय श्री कृष्ण परमात्मा की जय श्री रंगनाथ स्वामी कृपा पोषित नाटक मंडली की जय श्री मारुति की जय श्री गेले बड़गा की जय।